ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮಿಸ್ಟರ್ ಆ್ಯಂಡ್ ಮಿಸಸ್ ಲಕ್ಷ್ಮಿ ಅರುಣ್ ವ್ಲಾಗ್ಸ್. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗು ಇನ್ಫಾರ್ಮೇಟಿವ್ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಮನೆ ಕಟ್ಟೋರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವೇನಾದರೂ ಮನೆ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ಇನ್ಫಾರ್ಮೇಷನ್ಸು ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ಮಾಡ್ತಿದ್ದೀನಿ. ಅಂತೂ ಇಂತೂ ಹೇಗೋ ಮೋಲ್ಡಿಂಗ್ ಆಗೋಯ್ತು. ಸೊ ಈಗ ಪ್ಲಾಸ್ಟಿಂಗ್ ಮಾಡ್ತಿದ್ದಾರೆ. ಯಾರೇ ಮನೆ ಕಟ್ಟಿದ್ರೂ ಸರಿ, ಇಲ್ಲಾಂದರೆ ಆಲ್ಟ್ರೇಷನ್ ಮಾಡಿದ್ರೂ ಸರಿ, ಎಲ್ಲರ ಮೈಂಡ್ಸೆಟ್ ಏನಿರುತ್ತೆ ಅಂತ ಹೇಳಿದ್ರೆ ಮನೆ ಸುಂದರವಾಗಿ ಕಾಣಿಸ್ಬೇಕು, ಮತ್ತು ನಾವು ಆಸೆ ಪಡುವಂಥ ವಸ್ತುಗಳು ನಮ್ಮ ಬಜೆಟಲ್ಲಿ ಬರಬೇಕು ಮತ್ತು ತುಂಬ ವರ್ಷಗಳ ಕಾಲ ಅದು ಬಾಳಿಕೆ ಬರಬೇಕು ಅಂತ ಬಯಸ್ತೀವಿ. ಅದೇ ರೀತಿಯಾದ ಒಂದು ವಸ್ತು ಬಗ್ಗೆ ನಾನು ಇಲ್ಲಿ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಕೆಳಗಡೆ ಆಲ್ಟ್ರೇಷನ್ ಮಾಡಿಸ್ತಾ ಇರೋದ್ರಿಂದ ಮನೆ ಮುಂದೆ ಬಂದು ಸಿಮೆಂಟ್ ಶೀಟ್ಸ್ ಹಾಕಿದ್ರು ನೆರಳಿಗೋಸ್ಕರ ಗಾರ್ಡನ್ ಹತ್ರ. ಅದನ್ನು ತೆಗೆಸಿ ನಾವು ಮಂಗಳೂರು ಹಂಚು ಹಾಕಿಸ್ಬೇಕು ಅಂತ ತುಂಬಾ ಆಸೆ ಇತ್ತು ನಮಗೆ. ಅದು ತುಂಬ ಒಳ್ಳೆ ಎಲಿಗೆಂಟ್ ಲುಕ್ ಕೊಡುತ್ತೆ ಮತ್ತು ಅದು ತಂಪಾಗೂ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಬಟ್ ನಾವು ಕಾಸ್ಟ್ ವೈಸ್ ನೋಡಿದ್ವಿ ಅಂತ ಹೇಳಿದ್ರೆ ಅಂಚು ಕಡಿಮೆ ರೇಟಲ್ಲೇ ಬೀಳುತ್ತೆ. ಬಟ್ ಆದರೆ ಅದು ಬ್ರೇಕಬಲ್ಲು. ಅದಕ್ಕೆ ಸಬ್ಸ್ಟಿಟ್ಯೂಟ್ ಏನಪ್ಪ ಅಂತ ಹೇಳಿದ್ರೆ ಈಗಿನ ಮಾರ್ಕೆಟಲ್ಲೆಲ್ಲ ನಮಗೆ ಫೈಬರ್ ಅಂಚು ಶೀಟಲ್ಲೇ ಬಂದುಬಿಡುತ್ತೆ. ಈಗ ಸ್ಟೀಲ್ದು ತೊಗೊಳ್ಬೇಕಾ ಇಲ್ಲ ಫೈಬರ್ದು ತೊಗೋಬೇಕಾ ಇಲ್ಲ ಮಣ್ಣಿನ ಅಂಚು ತೊಗೋಬೇಕಾ ಅಂತ ಯೋಚನೆ ಮಾಡ್ತಿದ್ವಿ. ಸ್ಟೀಲ್ದು ತೊಗೊಂಡ್ವಿ ಅಂತ ಹೇಳಿದ್ರೆ ಶೀಟ್ಸು ಅದು ತುಂಬ ಚೀಪಾಗೂ ಸಿಗುತ್ತೆ. ಬಟ್ ಆದರೆ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಬಿಸಿಲು ಕಾಲದಲ್ಲಿ ಜಾಸ್ತಿ ಉಷ್ಣತೆ ಎಳ್ಕೊಳ್ಳೋದ್ರಿಂದ ಹೀಟು ಜಾಸ್ತಿ ಬೇಗ ಹಬೆ ಹೊಡಿಯುತ್ತೆ ಮತ್ತು ತಂಪಾಗಿರೋದಿಲ್ಲ. ಫೈಬರ್ದು ತೊಗೊಂಡ್ವಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಕಾಸ್ಟ್ ವೈಸಲ್ಲಿ ಜಾಸ್ತಿ ಬೀಳುತ್ತೆ. ಬಟ್ ಆದರೆ ಬಾಳಿಕೆನೂ ಚೆನ್ನಾಗಿ ಬರುತ್ತೆ, ಒಡೆದೋಗೋದಿಲ್ಲ. ಕಂಪ್ಯಾರಿಟಿವ್ಲಿ ನಾವು ಮಣ್ಣಿಂದು ತೊಗೊಂಡ್ವಿ ಅಂತ ಹೇಳಿದ್ರೆ ಒಂದು ಹಂಚು ಬಿದ್ದೋಯ್ತು ಇಲ್ಲ ಒಡೆದೋಯ್ತು ಅಂತ ಅಂದರೆ ಫ್ಯೂಚರಲ್ಲಿ ಬಿದ್ದೋಯ್ತು ಅಂತ ಹೇಳಿದ್ರೆ ಅದು ಒಂದನ್ನು ಸರಿ ಮಾಡಿಸ್ಬೇಕಾಗತ್ತೆ, ಇಲ್ಲ ಲುಕ್ ಹೋಗ್ಬಿಡುತ್ತೆ. ಬಟ್ ಇದು ಆಲ್ರೆಡಿ ಅದೇ ಶೇಪಲ್ಲಿ ಮೌಲ್ಡೆಡ್ ಆಗಿ ಬರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳಿ ನಾವು ಫೈಬರ್ದೇ ಚೂಸ್ ಮಾಡ್ಕೊಂಡ್ವಿ. ಒಂದು ಶೀಟ್ ಬಂದು 2800 ರುಪೀಸ್ ಅಂತ ಹೇಳಿದ್ರು. ನಾವು ಬಾರ್ಗೇನ್ ಮಾಡಿ ಫೈನಲಿ ನಮಗೆ 2650 ರುಪೀಸ್ಗೆ ಕೊಟ್ಟರು. ಸೊ ಅದು ಇನ್ಸ್ಟಾಲೇಷನ್ ಎಲ್ಲ ನಾವು ಮಾಡಬೇಕು ಅಂತ ಹೇಳಿದ್ರೆ ತುಂಬ ಜಾಸ್ತಿನೇ ಕಾಸ್ಟ್ಲಿ ಆಗುತ್ತೆ. ಬಟ್ ಆದರೆ ಅದು ಬಾಳಿಕೆ ಬರೋದ್ರಿಂದ ಮತ್ತು ಮನೆ ಮುಂದೆ ಒಳ್ಳೆ ಲುಕ್ ಕೊಡೋದ್ರಿಂದ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಿರುತ್ತೆ. ಮಣ್ಣಿನ ಹೆಂಚು ಕೂಡ ನೋಡ್ಕೊಂಬಂದ್ವಿ. ಪರ್ ಸ್ಕ್ವೇರ್ ಫೀಟ್ ಬಂದು 46 ರುಪೀಸ್ ಹೇಳ್ತಿದ್ದಾರೆ. ಸೊ ಅದು ತುಂಬಾ ಕಾಸ್ಟ್ಲಿ ಆಗೋಯಿತು. ಮತ್ತು ಇನ್ನೊಂದು ಏನು ಹೇಳಿದ್ರೆ ಅದರಲ್ಲಿ ಬೇಗ ಪಾಚಿ ಕಟ್ಕೊಳ್ಳುತ್ತೆ. ಸೊ ಆಗ ಆ ಕಲರ್ ಫೇಡ್ ಆಗ್ತಾ ಆಗ್ತಾ ನೋಡ್ಲಿಕ್ಕೆ ಚೆನ್ನಾಗಿರಲ್ಲ. ಬಟ್ ಅದನ್ನು ರೀಪೇಂಟ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಸೊ ಎಲ್ಲದರಲ್ಲೂ ಒಂದು ಡ್ರಾಬ್ಯಾಕ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಬಟ್ ಈ ಫೈಬರ್ದಂತೂ ನಮ್ಮ ಪ್ರಕಾರ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಈ ಐಡಿಯಾನ ಯೂಸ್ ಮಾಡ್ಕೊಳ್ಳಿ. ತುಂಬ ಯೂಸ್ಫುಲ್ ಆಗಿರುತ್ತೆ ಮತ್ತು ಇನ್ಸ್ಟಾಲೇಷನ್ನು ತುಂಬ ಈಸಿ ಆಗಿಬಿಡುತ್ತೆ. ಈ ಫೈಬರ್ ಹಂಚುಗಳು ಡಿಫ್ರೆಂಟ್ ಕಲರ್ಸಲ್ಲೂ ಬರುತ್ತೆ ಮತ್ತು ನಮಗೆ ಕ್ರಿಸ್ಟಲ್ ಫಾರ್ಮ್ಸಲ್ಲೂ ಸಿಗುತ್ತೆ. ಅಂದರೆ ನಮಗೆ ಯಾವ ರೀತಿ ನಾವು ದುಡ್ಡು ಕೊಡ್ತೀವಲ್ಲ ಅದ್ರ ಮೇಲೆ ಈಗ ಮಾರ್ಕೆಟಲ್ಲಿ ಒಳ್ಳೆ ಪ್ರಾಡಕ್ಟ್ಸ್ ಕೂಡ ಬಂದಿದ್ದಾವೆ. ನಮಗೆ ಹಂಚಿನ ರೀತಿ ಸೆಪ್ರೇಟಾಗಿ ಫೈಬರಲ್ಲೇ ಮಾಡಿರುವಂಥ ಹಂಚುಗಳು ಬೇಕು ಅಂತ ಹೇಳಿದ್ರೇನು ಅದು ಅವೈಲಬಲ್ ಇದ್ದಾವೆ. ಸೊ ಅದು ಕೂಡ ತುಂಬ ಒಳ್ಳೆ ಲುಕ್ ಕೊಡುತ್ತೆ. ಈಗೆಲ್ಲ ತುಂಬ ಅಂದರೆ ತುಂಬಾ ಆಪ್ಷನ್ಸ್ ಇದ್ದಾವೆ. ಒಂದು ವೆರೈಟಿ ನೋಡ್ತಿದ್ರು ತುಂಬ ಆಸೆ ಆಗುತ್ತೆ, ಇದಾಕ್ಸೋಣ ಅದಾಕ್ಸೋಣ ಅಂತ. ಹುಡುಕಿದ್ಮೇಲೆ ಫೈನಲಿ ಹಂಚುಗಳು ಸಿಕ್ಕಿದ್ವು. ಇದು ಇನ್ಸ್ಟಾಲೇಷನ್ ಮಾಡಿದ್ಮೇಲೆ ಅಂತೂ ಫೈನಲ್ ಲುಕ್ಕು ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ನಮಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಹೇಳಿದ್ರೆ ಸೇಮ್ ಮಂಗಳೂರು ಹಂಚು ಹಾಕ್ಸಿದ್ರೆ ಹೆಂಗೆ ಅನಿಸುತ್ತೋ ಫೀಲ್ ಅದೇ ಥರ ಇತ್ತು. ಸೊ ನಿಮಗೂ ಏನಾದರೂ ಈ ರೀತಿ ಐಡಿಯಾ ಇತ್ತು ಅಂತ ಹೇಳಿದ್ರೆ ಇದನ್ನು ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಈ ಲುಕ್ ಅಂತೂ ನಮಗೆ ತುಂಬಾ ಇಷ್ಟ ಆಯಿತು. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಮಳೆ ಬಂದಿರೋದ್ರಿಂದ ಮೇಲೆ ಪ್ಲಾಸ್ಟಿಂಗ್ ಮಾಡ್ತಿದ್ದಾರಲ್ಲ ಅದಕ್ಕೆ ಸ್ವಲ್ಪ ಧೂಳು ಅದು ಇದು ಆಗಿದೆ. ಬಟ್ ಆದರೆ ಇದನ್ನು ನೀರು ಹಾಕಿ ವಾಶ್ ಮಾಡ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಆ ವಿಡಿಯೋನ ಮಿಸ್ ಮಾಡಿದ್ದೀನಿ. ಮುಂದೆ ಬರೋ ವ್ಲಾಗ್ಸಲ್ಲಿ ಬೇಕಾದರೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದಿದ್ದಾವೆ. ಟೈಲ್ ಸೆಲೆಕ್ಷನ್ನಿಂದ ಹಿಡಿದು ಪೇಂಟ್ ಸೆಲೆಕ್ಷನ್ನು ಎಲ್ಲನೂ ಮಾಡಿದ್ದಾಗಿದೆ. ಸೊ ಪೇಂಟರ್ ಆಲ್ರೆಡಿ ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ಸೊ ಟೈಲ್ಸ್ ಕೆಲಸ ಅಂತೂ ಆಲ್ಮೋಸ್ಟು ಫಿಟ್ಟಿಂಗ್ ಮಾಡಿದ್ದಾಗಿದೆ. ಇನ್ನು ಬಾಕಿ ಇರೋದು ಏನು ಅಂತ ಹೇಳಿದ್ರೆ ವೆಲ್ಡಿಂಗ್ ವರ್ಕು. ಸೊ ಅದು ನಡೀತಾ ಇದೆ.
ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಕನಸಿನ ಮನೆ ರೆಡಿ ಆಗುತ್ತೆ. ಸೊ ತುಂಬ ಹ್ಯಾಪಿಯಾಗಿದೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ವಿಲ್ ಕ್ಯಾಚ್ ಯು ಇನ್ ನೆಕ್ಸ್ಟ್ ವ್ಲಾಗ್.